मैसूर लोकायुक्त सीएम सिद्दरामय्य विचारण के हाजर आता है बहुत प्रमुख पत्नी पड़ हदनाकु निवेशन विचार आरोप सीएम सिद्दरामय्य विचारण के हाजर आता है प्रकरण के आ राज्यपाल हिंदू दूर ऐसा दूरदार स्नेह कृष्ण होती सर इवत विचारण हाजर आता है सर ऐन सर अरे सर इवत कर्नाटक इतिहास प्रमुख दिन अंतो हाली मुख्यमंत्री आगे तनिखाधिकारी मुदे विचारण हाजर आगता कानून के बल इत मत स नम संविधान नमंत सामान्य व्यक्ति यहाँ शक्तियों को उदाहरण आगे अरे मुख्यमंत्री स्थानदे के अधिकारी प्रश्न अरे नैज्यवा तनिखे नड़ीते सर सर वो प्रकार और मुख्यमंत्री इवर पोलिस अधीक्षक आर कानून प्रकार पोलिस अधीक्षक तनिखाधिकारी सिद्दरामय्य आरोप अरूंदे ना तो तनिखे नोटिस को मत बरता नोड़ा तनिखाधिकारी मत आरोप पागल्तर गए दूर को साकु आवेश बैठे स्टडी मैं सर बड़ा हदनाकु सैट विचार लोकप्रदेश कैंडे सर सर खंडित वालों सर यह नियम प्रकार मैसूर नगराभिवृद्धि प्राधिकार ऐन सर्वे नंबर 464 मोरेक 16 कुंडन कानूनबद्धवा वशपड़े आ नर सिद्दरामय्य तम प्रभाव बीरी कानून विरुद्ध भूस्वाधन कई बड़े सुु दाखल सृष्टिम आन अदे जमीन और बामायद मल्लिकार्जुन स्वामी के खरीदी अली निवेश रस्ते चरणी उद्यानवन कूड़ा कृषि भूमि अंत क्रयपत्र नोंदणी खाते मासदार अदा नरदे अन्यक्रांत आदेश सुु दाखल सृष्टिम अन्यक्रांत आदेश जिलाधिकारी स्पष्ट बरतर अर्जीदार मल्लिकार्जुन स्वामी करार पत्र को आर दाखला नोड़ा यदे रीति करार पत्र को कणबर आदेश ऐड़ दिन नर चपाक खरीदी कैंड बरते कूड़ा अली आदेश आगे कैंड बरत अदा नर श्रीमती पार्वती दान पत्र आगते दान पत्र आग सदर्भली यारे आगे ये आस्ती खरीदी आ सत्न हो नोड़े आ नोड़ सदर्भली अली रस्ते चंडी उद्यानवन आगद कूड़ा कृषि भूमि अंत हे खरीदी मातर मत खाते कूड़ा तहसीलदार कचेरी अधिकारी सिबंदी हमें स्थल परशील आ स्थल परशील हेगे कृषि भूमि कड़े मरत यह हलवर लोकोदेश मुख्यवा श्रीमती पार्वती हेसर के क्रयपत्र नोंदी आगे आर टी सी मूड स्वाधीन स्पष्ट उल्लेख है आ मूड स्वाधीन कूड़ा हेगे इवर नोंदी मातर साकु लोपदेश स्पष्ट कहते हैं मत श्रीम निजवा कूड़ा श्रीमती पार्वती जमीन आगद कूड़ा तो नियम प्रकार और 40-60 निवेशन एर सैट मैं को अरे अरे 4800 चदर निवेशन को मूव सविंत चदर निवेशन हंचिके मत अली मंजूरी पत्र उल्लेख में 2015 इसवीली अधिसूचने आगे तो अधिसूचने प्रकार 50-50 पद को अंतर अरे अधिसूचने 50-50 पद निवेशन को मत कार्यपत्र 1991 नियमावली प्रकार को 1991 नियमावली प्रकार ये 4800 चदर मात्र को सविंत चदर निवेशन को ईर साकु साक्षर नम लभ्य है सीएम अरे प्रकरण में सीएम यहाँ के प्रभाव बेसद सर अंत अदे विचार तरीके नीता सर अद्तनी सर मोदल अंत ऐन भूस्वाधन कई बड़ो प्रश्न बरत आ भूस्वाधन कई बड़ो प्रक्रिया नड़ी सिद्दरामय्य उप मुख्यमंत्री आगद इली इन गमन और अधिकार जमीन संबंध पट्टे प्रक्रिया नड़ीते और अधिकार ये प्रक्रिया नड़ेल तो 2004-2005 मत उप मुख्यमंत्री आगे आ सदर्भली और बामदास श्री मल्लिकार्जुन स्वामी के क्रयपत्र आगते अन्यक्रांत आदेश आगते अदा नर 2014 उप मुख्यमंत्री 2013 मुख्यमंत्री आगतर आ सदर्भ 2014 इसवेली श्रीमती पार्वती भूस अंत परिहार को अर्जी हाँतर 2017 इसवेली सिद्दरामय्य नेमक ध्रुव कुमार अध्यक्ष मैसूर नगर अभिवृद्धि प्राधिकार सभेली और जमीन को निर्णय आगते सो अदा नर सिद्दरामय्य अदे आधार इटको ऐन 2017 इसवेली इवे बदली जमीन को आदेश आगे तीर्मान अद्वे इटको 50-50 पद निवेशन को सो इोड़ा प्रतियो हंतलू कूड़ा सिद्दरामय्य प्रभाव स्पष्ट कहते मत एल मुख्यवा
ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಾನು ನನ್ನ ಅಧಿಕಾರದ ಅವಧಿಯಲ್ಲಿ ನಿವೇಶನ ಕೊಡೋಕ್ಕೆ ಅಧಿಕಾರಿಗಳೆಲ್ಲ ಬಂದಿದ್ದರು, ಮತ್ತು ಧ್ರುವಕುಮಾರ್ ಕೂಡ ಬಂದಿದ್ದರು. ನಾನೇ ಬೇಡ ಅಂತ ಹೇಳಿದ್ರೆ ಮೌಖಿಕವಾಗಿ ಆದೇಶ ಮಾಡಿದ್ರು. ಹಾಗಾದರೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಮೌಖಿಕವೂ ಕೂಡ ಕೆಲವು ವಿಚಾರಣ ಆದೇಶ ಮಾಡ್ತಾರಂತೆ. ಹಾಗಾಗಿ ಅವ್ರ ಮೌಖಿಕ ಒಂದು ಆದೇಶ ಪ್ರಭಾವದ ಮೇಲೇ ಈ ಎಲ್ಲ ಅಕ್ರಮಗಳು ನಡೆದಿರೋದು. ಆದರೆ ಕೂಡ ಈಗ ಬಿಜೆಪಿ ಶಾಸಕರೆಲ್ಲರೂ ಕೂಡ ಹೇಳ್ತಾ ಇದ್ರು, ಹಿರಿಯ ಅಧಿಕಾರಿಗಳಿಗೆ ಆಲ್ರೆಡಿ ಒಂದಷ್ಟು ಸೂಚನೆಗಳು ಕೊಟ್ಟಿರ್ತಾರೆ, ಸಿ ಎಂರ ಸರಿಯಾಗಿ ನೋಡ್ಕೊ ಅಂತೇಳಿ, ಕ್ವಶನ್ಸ್ಗಳನ್ನ ಈಚೆ ಬರ್ತಾರೆ ನೋಡ್ಕೊಳ್ಳೋ ಅಂತೇಳಿ, ಈ ರೀತಿ ನಡೆಯೋಕ್ಕೆ ಸಾಧ್ಯ ಇದೆ ಹೇಗೆ ಸರ್ ಅಂತ? ಸರ್, ಸಾಧ್ಯತೆ ಇದೆ ಇಲ್ಲ ಅಂತ ಹೇಳಲ್ಲ, ಆದರೆ ಅವ್ರ ಹತ್ರ ಕೇಳಿದ ತಕ್ಷಣ ನಾನು ಬಿಟ್ಬಿಡ್ತೀನಿ ಅಂತ ಪ್ರಶ್ನೆ ಇಲ್ಲ ಸರ್. ಯಾಕೆ ತನಿಖಾಧಿಕಾರಿ ನನ್ನ ಒಂದು ಹೋರಾಟದ ಹಿನ್ನೆಲೆ ನೋಡಿದಾಗ ತನಿಖಾಧಿಕಾರಿ ಸರಿ ತನಿಖೆ ಮಾಡದೇ ಆದರೂ ಕೂಡ ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂಥ ನಾನು ಕ್ರಮಗಳನ್ನ ತಗೊಂಡಿದ್ದೀನಿ. ಹಾಗಾಗಿ ಇವರು ಕೂಡ ತಮ್ಮ ಕರ್ತವ್ಯ ವಿರುದ್ಧವಾಗಿ ನಡ್ಕೊಂಡ್ರೆ, ಅಂದರೆ ಸರಿಯಾದ ರೀತಿಯಲ್ಲಿ ವಿಚಾರಣೆ ಮಾಡಿದ್ರೆ ಅಥವಾ ಬೇಕು ಅಂದರೆ ಕೆಲವು ವಿಚಾರಣೆನ ಮುಚ್ಚಿಟ್ಟರೆ ಈ ತನಿಖಾಧಿಕಾರಿ ವಿರುದ್ಧನೂ ಕೂಡ ಕ್ರಮ ಕೈಗೊಳ್ಳೋಕೆ ನನಗೆ ಅವಕಾಶ ಇದೆ, ಅದನ್ನು ನಾನು ಹೋರಾಟ ಮಾಡ್ತೀನಿ. ಎಲ್ಲರೂ ಕೂಡ ಸಿ ಎಂ ಅವರು ರಾಜೀನಾಮೆ ಕೊಟ್ಟು ವಿಚಾರಣೆ ಎದುರಿಸಿದರೆ ಒಂದು ನ್ಯಾಯ ಸಿಗುತ್ತೆ ಅನ್ನುವಂತಹ ನಂಬಿಕೆ ಇತ್ತು ಅನ್ನುವಂಥ ಮಾತುಗಳು ಹೇಳ್ತಾ ಇದ್ದಾರೆ ಸರ್. ಸರ್, ರಾಜೀನಾಮೆ ಕೊಟ್ಟರು ಅದೇ ಸಿದ್ದರಾಮಯ್ಯ, ರಾಜೀನಾಮೆ ಕೊಡೋದು ಅದೇ ಸಿದ್ದರಾಮಯ್ಯ ಸರ್, ಅಂದರೆ ಅವರ ಆರೋಪಿನೇ. ಆದರೆ ಇಲ್ಲಿ ಈ ಆರೋಪಿ ತನಿಖಾಧಿಕಾರಿ ಮಧ್ಯೆ ವಿಚಾರಣೆ ನಡೀತೆ ಹೊರತು ಒಬ್ಬ ಮುಖ್ಯಮಂತ್ರಿ ಒಬ್ಬ ಪೊಲೀಸ್ ಅಧೀಕ್ಷಕರ ಅನ್ನೋ ರೀತಿಯಲ್ಲಿ ನಡೆಯಲ್ಲ ಅಂತ ನನ್ನ ಒಂದು ಭಾವನೆ. ನೀವು ನೋಡಿದ ಮಟ್ಟಿಗೆ ಈ ಒಂದು ಪ್ರಕರಣದಲ್ಲಿ ಸಿ ಎಂ ಅವರು 100ಕ್ಕೆ 100ರಷ್ಟು ಪ್ರಭಾವ ಬೀರಿದ್ದಾರೆ ಸರ್? ಖಂಡಿತವಲ್ಲ ಸರ್, ಅವ್ರ ಪ್ರಭಾವ ಇಲ್ಲದೆ ಯಾವುದೇ ಕಾರಣಕ್ಕೂ ಈ ಕೃತ್ಯಗಳು ನಡೆಯೋಕ್ಕೆ ಸಾಧ್ಯನೇ ಸರ್. ನಾನು ಹೇಳಿದ್ರೆ ಒಬ್ಬ ಜಿಲ್ಲಾಧಿಕಾರಿ ಅವರು ಕರಾರು ಪತ್ರ ಕೊಡದಿದ್ರು ಕೂಡ ಕರಾರು ಪತ್ರ ಕೊಟ್ಟಿದ್ರಂದ್ರೆ ಸುಳ್ಳು ಆದೇಶ ಮಾಡ್ತಾರೆ ಅಂದರೆ ಅವ್ರ ಪ್ರಭಾವ ಇಲ್ಲದೆ ಹೇಗೆ ಸಾಧ್ಯ ಸರ್? ಮತ್ತು ಆರ್ ಟಿ ಸಿಲಿ ಮೂಡಾ ಭೂಸ್ವಾಧೀನ ಅಂತ ಇದ್ದರೂ ಕೂಡ ಅವ್ರ ಹೆಂಡತಿ ಹೆಸರು ದಾನಪಾಲ ನೋಂದಣಿ ಮಾಡೋಕ್ಕೆ ಹೇಗೆ ಸಾಧ್ಯ ಸರ್? ಇದಕ್ಕೆಲ್ಲ ಅವ್ರು ಉತ್ತರ ಕೊಡಬೇಕಾಗತ್ತೆ. ಅಂದರೆ ಈ ಪ್ರಕರಣದಲ್ಲಿ ಸಿಕ್ಬಿಡ್ತಾರೆ ಗ್ಯಾರಂಟಿ ಇದೆ ಸರ್? ಖಂಡಿತವಲ್ಲ ಸರ್, ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರಿಗೆ ಶಿಕ್ಷೆ ಆಗೋದಂತ ಖಚಿತ. ಯಾಕಂದರೆ ಅದು ಅಷ್ಟು ಬಲವಾದ ಸಾಕ್ಷ್ಯಗಳನ್ನ ನಾವು ಇಟ್ಕೊಂಡಿದ್ದೀವಿ. ಆಗ ಇದನ್ನು ಮಾನ್ಯ ನ್ಯಾಯಾಲಯಕ್ಕೂ ಕೊಟ್ಟೆ, ಈ ಥರ ಆದೇಶ ಆಗಿರೋಂಥದ್ದು. ನ್ಯಾಯ ಸಿಗುತ್ತೆ ನಂಬಿಕೆ ಇದೆ ಸರ್? ಅಗ್ರೆ ಖಂಡಿತವಲ್ಲ ಸರ್. ಇದಿಷ್ಟು ದೂರುದಾರಾಗಿರುವಂತಹ ಸ್ನೇಹವಯ್ಯ ಕೃಷ್ಣ ಅವರ ಮಾತುಗಳು. ಈ ಒಂದು ಪ್ರಕರಣದಲ್ಲಿ ಸಿ ಎಂ ಅವರು ತಮ್ಮ ಪ್ರಭಾವವನ್ನು ಬೆಳೆಸಿ ತಮ್ಮ ಪತ್ನಿಗೆ ನಿವೇಶನ ಕೊಡಿಸುವಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಅವರು ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಭೂಮಿಯನ್ನು ಖರೀದಿ ಮಾಡೋದಿರ್ಬೋದು, ಕನ್ವರ್ಷನ್ ಕೊಟ್ಟಿರೋದಿರ್ಬೋದು, ಪ್ರತಿಯೊಂದು ಕೂಡ ಪ್ರಕ್ರಿಯೆಗಳು ನಡೆದಿದೆ. ಸೊ ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ಸಿ ಎಂ ಅವರು ಸಿಕ್ಕಿಬಿಡುವಂಥದ್ದು 100ಕ್ಕೆ 100ರಷ್ಟು ಸತ್ಯ ಅನ್ನುವಂತಹ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಸಜಿ ಜೊತೆಗೆ ವಿನೋದ್ ಪಡವರಳ್ಳಿ ಪಡುವೆ ಕನ್ನಡ ಮೈಸೂರು. ಸೂಪರ್ ತ್ರೀ ಇಲ್ಲೇ ಡ್ರಾ ಇಲ್ಲೇ ಬಹುಮಾನ. ಮಾಧ್ಯಮ ಇತಿಹಾಸದಲ್ಲೇ ಮೊದಲು ಪರಿಹಾರ ಪತ್ರಿಕೋದ್ಯಮ ಗುರುಲಕ್ಷ್ಮಿನ ಇಲ್ಲ, ಪಿಂಚಣಿನ ಇಲ್ಲ, ಇದನ್ನೇ ಮಾಡಕ್ಕಾಗಿಲ್ಲ ಅಂತಂದ್ರೆ ಇನ್ಗೇನ್ ಮಾಡ್ತೀರಿ? ಬೇರೆ ಏನ್ ಕಳಿಸಿ ಆ ಸಮಸ್ಯೆಯನ್ನು ಪರಿಹರಿಸಿಕೊಂಡು ಒಬ್ರಾಜ್ಜಿ ಅವರು ವಿಕಲಚೇತನರು, ಯಾರತ್ರ ಹೇಳೋದು? ನಿಮ್ ಪ್ರಾಬ್ಲಮ್ ಏನಪ್ಪಾ ಅಂತ ಕೇಳೋದಕ್ಕೆ ಯಾರು ಇಲ್ವಲ್ಲ, ಆಗ ನಾವಿರ್ತೀವಿ. ನಾವಿರೋದೇ ನಿಮಗಾಗಿ. ನಾನು ಇರುವವರೆಗೆ ಅವರು ಇರುವವರೆಗೆ 1,000 ರೂಪಾಯಿ ತಿಂಗಳು ತಿಂಗಳು ಆಗ್ತೀನಿ. ಈ ಕೆಲಸ ಇದೆಯಲ್ಲ, ಯಾವತ್ತು ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನ ಕೊಡುತ್ತೆ, ನಮ್ಮನ್ನ ಕಾಪಾಡುತ್ತೆ. 24 ಗಂಟೆಯಲ್ಲಿ ಅವರ ಬದುಕು ಬದಲಾಗಿ ಹೋಯಿತು. ನಾವು ರಿಪಬ್ಲಿಕ್ ಕನ್ನಡ, ನೇಷನ್ ಫಸ್ಟ್. ಸಮಾಜ ನಮಗೆ ಬಹಳ ಮುಖ್ಯವಾಗಿರುತ್ತೆ. ನಾವು ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿರ್ತಾನೆ, ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾರು ಕಷ್ಟದಲ್ಲಿದ್ದಾನೆ ಅವನ ಪರವಾಗಿ ಕನ್ನಡಕ್ಕೆ ದಂಡಳ ಅದೇ. ನಾವು 1 ವರ್ಷದ ನಿರ್ಭೀತ ಪತ್ರಿಕೋದ್ಯಮ ರಿಪಬ್ಲಿಕ್ ಕನ್ನಡ, ಇದು ನಿಮ್ಮ ಧ್ವನಿ.